ಕೇಳುತ್ತಿಲ್ಲವೇ ಅಥವಾ ಕೇಳಿದರೂ ಕೇಳಿದವರ ಹಾಗೆ ಕೊಡುತ್ತಿರುವೆಯೋ? ಈ ನಿನ್ನ ಮಗಳ ಬೇಡಿಕೆ ಒತ್ತಿದ್ದು ನನ್ನ ಬಾಳಿನಲ್ಲಿ ಸದಾಕಾಲ ಜ್ಯೋತಿ ಪ್ರಜ್ವಲಿಸುವಂತೆ ಮಾಡು. ಅದೇ ಈ ನಿನ್ನ ಮಗಳ ಆಸೆ. ಜ್ಯೋತಿ, ಆ ದೇವರು ನಿನ್ನ ಆಸೆ ತೀರಿಸಲ್ಲ ಜ್ಯೋತಿ. ನಿನ್ನ ಆಸೆ ನನ್ನಿಂದ ತೀರುತ್ತೆ. ಪಾಪಿ, ದೇವರಿಗೆ ಅರ್ಪಿಸುವ ದೀಪಕ್ಕೆ ಸಿಗರೇಟ್ ಹಚ್ಚುವೆಯಲ್ಲೋ? ಆ ದೇವರು ನಿನ್ನನ್ನು ಮೆಚ್ಚಲಾರ. ದೇವರು ದೇವರೆಂದು ಏಕೆ ಸಾಯುತ್ತಿರುವೆ? ದೇವರ ಧ್ಯಾನವನ್ನು ಬಿಟ್ಟು ಬಂದಿರುವ, ಅಲ್ಲಿಂದ ನಿನಗೋಸ್ಕರ ಬಂದಿರುವ ನನ್ನ ಧ್ಯಾನವನ್ನು ನೋಡಿಕೋ. ಒಂದು ಅಮಾಯಕ ಹೆಣ್ಣಿನ ಸುಖ ಬಯಸೋ ನೀರೊಬ್ಬ ಮೂರ್ಖ, ಲಜ್ಜೆಗೆಟ್ಟವನೇ. ಬಡವನ ತಂಗಿ ಎಂದು ಮೈಯೇರಿ ಬಂದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮುಖದ ಮೇಲೆ ಎಳೆಯಬೇಕಾದಿತು. ಜೋಕೆ ಜಲ ಸೊಕ್ಕಿನ ಹೆಣ್ಣೆ, ನೂರಾರು ಹದೆಯನ್ನರ ಜೊತೆ ಸರಸಾಡುವ ಈ ಚತುರನಿಗೆ ಎಕ್ಕ ಚಿತ್ತವನ್ನು ಬಡಿವೆಯಿಂದ ಚಪ್ಪಲಿ ಏಟು. ಜ್ಯೋತಿ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಸೇಲುವನ್ನು ಒಪ್ಪಿಸು. ತಡ್ಕೊಳಕ್ ಆಗವಲ್ದು. ನೀ ಬಂದ್ರೆ ಏನು, ನಿಮ್ಮ ವರ್ಚಸ್ ಅಂದ್ರೆ ಏನು? ಕಚ್ಚಿದ ಒಂದು ಬಡ ಹುಡುಗಿ ನೀವು ಚಪ್ಪಲಿ ಹೊಡಿತದ ನೋಡಿ. ಕಣ್ಣು ನೋಡ್ರಿ, ಮಾಡಿ ನೋಡ್ರಿ, ಮೂಗು ನೋಡ್ರಿ. ನನಗ್ ಸಿಟ್ಟು ಬರಕತ್ತ, ನಿಮ್ಗೆ ಸಿಟ್ಟನ್ನು ಬರವಲ್ಲ ಅಂದ್ರೆ ಹೆಂಗ? ನಾನು ಬಂದಿರುವುದು ಈಕೆಯನ್ನು ಸುಡುವುದಕ್ಕಲ್ಲ, ಈಕೆ ಶೀಲ ಸುಡುವುದಕ್ಕೆ. ನೋಡು ಜ್ಯೋತಿ, ಈ ನಿನ್ನ ಅಂಗ ಸೌಂದರ್ಯವನ್ನು ನನಗೊಪ್ಪಿಸು. ಸುಮ್ಮನೆ ವಾದ ಮಾಡಬೇಡ. ಹೀಗೆ ವಾದ ಮಾಡಿ ರವಿರಾಜನ ಗತಿ ನೋಡಿದೆಯಲ್ಲ, ಅದು ಮುಂದೆ ನಿನ್ನ ಅಣ್ಣನಿಗೂ ಅದೇ ಗತಿ ಬರ್ಬೋದು. ಎಚ್ಚರ. ಸಿಕ್ಕವರ ಮಗ್ಗಲು ಮಲಿಗೆ ಸೀರೆ ಬಿಚ್ಚಲು ನಾನೇನು ಸೂಳೆಯ ವಂಶದವಳಲ್ವೋ? ನಿನ್ನಂತ ಬಂಡಗೌಡನ ಬೆದರಿಕೆಗೆ ಹೆದರುವವಳು ನಾನಲ್ಲ. ಜ್ಯೋತಿ, ಹುಲಿ ಅಂತ ರವಿರಾಜನೇ ನನ್ನೆದುರಾಕಿಕೊಂಡು ಚಿತ್ರಾಗಿ ಹೋದ. ಇನ್ನು ನೀನ್ಯಾವ ಲೆಕ್ಕಲೆ? ನೀನೆಷ್ಟೇ ಪ್ರಯತ್ನ ಪಟ್ರು ಈ ಶೀಲವತಿಯ ಶೀಲ ನಿನಗೆ ದಕ್ಕಲಾರದು. ಈ ನನ್ನ ಶೀಲ ಎದ್ದಿದ್ರು ಆ ಸಿಪಾಯಿಗೆ ಮೀಸಲು. ಸಿಪಾಯಿ? ಆ ಸಿಪಾಯಿ ನಿನ್ನ ಪಾಲಿಗೆ ಸತ್ತನೆಂದು ತಿಳಿದುಕೋ. ಸರಿ, ನೋಡ್ರಿ, ಎಷ್ಟು ನಾವು ಬಿಡ್ತೀವೋ ಅಷ್ಟು ಮಾತು ಬೆಳೆಸ್ತಾ ಇದ್ದ. ಶುರು ಮಾಡ್ರಿ ನನ್ನ ಕೆಲಸನ. ಬಿಟ್ಟು ಹಂಗ ಹೋಗ್ತದ ಹಂಗ ಅಲ್ಲಿ ಬಾಬಾ ಈ ಬಾಬಾ ಚಪ್ಪಲ್ ತಳಕಿ ಕೈ ನೋಡ್ತಲ್ಲ. ಆಯ್ತು ಶೆಟ್ಟಿ, ನೀವು ಹೊರಗೆ ನಿಲ್ಲು. ನಾ ಬಂದ ಕೆಲಸವನ್ನು ಮುಗಿಸ್ಕೊಂಡು ಹೊರಗಡೆ ಬರ್ತೇನೆ. ನಾವು ಯಾರೇ ಬಂದ್ರೆ ಪುಂಡಕ್ಕೆ ಹೊರಗೆ ಬಂದು ಬಿಡ್ತೀವಿ ನಾವು. ಆಯ್ತು, ಹಂಗಾಗಿ ನಾವು ಕಾಯ್ತಾ ಹೊರಗಡೆ ನಿಲ್ಲು. ಒಟ್ಟನ ದೌಡಿನ ಜಾಗ ಖಾಲಿ ಮಾಡ್ಬೇಕು. ಸಿಪಾಯಿಯಲ್ಲಿ ಇವ್ರು ಹಣ್ಣು ಬಂದ್ರೆ ನಮ್ಮನ್ನು ಮುಗಿಸ್ತಾನೆ. ಜ್ಯೋತಿ, ಸುಮ್ಮನೆ ವಾದ ಮಾಡಬೇಡ. ನನ್ನ ಮಾತಿಗೊಪ್ಪಿಕೊಂಡು ನನ್ನ ಮಂಚದಲ್ಲಿ ಮಲಗು. ಲೇ, ಸುಮ್ಮನೆ ಬಿಟ್ಟರೆ ನನ್ನ ಮಾತಿಗೆ ಮಾತು ಬೆಳೆಸುವೆಯಾ? ಬಾಯ್. ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟು ಧೈರ್ಯ ನಿನಗೆ? ಹಣ ಶಶಾಂಕ್, ಹಣ ಹಣ ನಿನ್ನ ಮನೆಗೆ ಬರುವ ಹಾಗೆ ಮಾಡಿದೆ. ಹಣ ಬಿಟ್ಟರೆ ಏನು ಬೇಕಾದ ಕೊಂಡುಕೊಳ್ಳಬಹುದು.
ಅದು ನಿನ್ನ ಹುಚ್ಚು ಭ್ರಾಂತಿ. ಲೇ ಗೌಡ, ನಿನ್ನು ಪಾಪದ ದೇಹ ಹೊತ್ತು ತಿರುಗ್ತಾ ಇದೆಯಾ ಮಗನೇ? ನಿನ್ನ ಪಾಪದ ದೇಹದಲ್ಲೂ ಸುತ್ತಲೂ ತಿರುಗ್ತಾ ಇರುವುದು ಧರ್ಮ ಎಂಬ ನೀತಿ ಮಳೆ. ಆ ಗಾಳಿಗೆ ಸುಳಿವು ಮುನ್ನ ನೋಡಿ ಶಶಾಂಕ್, ನಿನ್ನಲ್ಲಿರುವ ನನ್ನ ವಸ್ತು ಕೇಳ್ತೀನಿ, ಸುಮ್ಮನೆ ಕೊಟ್ಬಿಡು ನನಗೆ. ನಿನಗೆ ಏನ್ ಬೇಕಾದ್ರೂ ಕೊಡ್ತೀನಿ. ಆ ವಸ್ತು ಯಾವುದಂದ್ರೆ ನಿನ್ನ ತಂಗಿಯ ಶೀಲ. ಹುಚ್ಚು ನಾಯಿ ಅಂತ ಸೂಳೆ ಮಗನೇ, ರವಿರಾಜನ ಬಾಳು ಹಾಳು ಮಾಡೋದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕುತ್ತಿರಲು ಗೌಡ. ಗುಡಿಸಲಲ್ಲಿ ಗಂಜಿ ಕುಡಿದು ಬದುಕುವ ಈ ಬಡವರಿಗೂ ಬೆನ್ನು ಹತ್ತಿರಲು ಪಾಪಿಗಳ. ನಮ್ಮನ್ನು ಬದುಕಲು ಬಿಡ್ರಲ್ಲ, ಬದುಕಲು ಬಿಡ್ರಿ. ಶಶಾಂಕ್, ಗಂಜಿ ಕುಡಿಬೇಡ ಅಂತ ನಿನಗೆ ಹೇಳ್ತಾ ಇದ್ದೀನಿ. ನೀನು ಹೆಜ್ಜೆ ಹೆಜ್ಜೆಗೂ ಹಣದ ರಾಶಿಯನ್ನು ಸೋರುತ್ತೀನಿ. ನನ್ನ ಮಾತು ಕೇಳು ಗೌಡ. ನಿನಗೂ ಒಂದು ಹೂ ತುಂಬಿದೆ ಎಂಬುದು ಮರಿಬೇಡ. ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಕಳಿತು ಹಳ್ಳಿಯಲ್ಲಿ ಸಂಜೆ ತಿರುಗುವ ಸೂಳೆ ಅಲ್ಲ ನನ್ನ ತಂಗಿ. ನನ್ನ ತಂಗಿ ಆತ್ಮದಲ್ಲಿಟ್ಟುವ ಪೂಜಿಸುವ ಪುಷ್ಪ ನನ್ನ ತಂಗಿ. ಆ ಪುಷ್ಪದ ಹೆಸರು ಎತ್ತುವ ಯೋಗ್ಯತೆ ನಿನಗಿಲ್ಲ. ಶಾಂತಿ ಶಶಾಂಕ್, ಶಾಂತಿ. ಯಾಕೆ ಚೀರಾಡ್ತಾ ಇದೀಯಾ? ಈಗಾಗಲೇ ನೋಡಿದ್ಯಲ್ಲ ರವಿರಾಜನ ಬಾಳು ಏನಾಗಿದೆ ಅಂತ. ಮುಂದೆ ನೀನು ಅದೇ ಗತಿಗೆ ಹೋಗ್ಬೇಡ. ನೀನೆಷ್ಟೇ ಹಾರಾಡಿದ್ರು ನಿನ್ನ ತಂಗಿ ನಾನು ಬಿಡಲ್ಲ. ಗೌಡ, ಎಷ್ಟೈತಲೇ ನಿನ್ನ ದುಡ್ಡು? ನಿನ್ನ ಕೋಟ್ಯಾಂತರ ರೂಪಾಯಿ ನನ್ನ ತಂಗಿಯ ಚಪ್ಪಲಿಯ ಉಂಗಟ್ಟಿನಷ್ಟು ಸಮಾನವಿಲ್ಲ ಮಗನೇ. ಅದೇ ಚಪ್ಪಲಿಯಿಂದ ಹೊಡೆದರೆ ಹೋಗೋದು ಕಿಮ್ಮತ್ತು ಚಪ್ಪಲಿದೆ ಗೌಡ. ಇವತ್ತು ನೋಡಿ ಸೇರಿದ್ರೆ ಪರವಾಗಿಲ್ಲ, ನಿನ್ನ ರುಂಡ ಕಡದೇ ಕಡಿತೀನಿ. ಅಣ್ಣ, ಯಾಕಮ್ಮ ತಂಗಿ? ಅಣ್ಣ, ನೀನು ಕೊಲೆಗಾರನಾಗಿ ಜೈಲು ಸೇರಿದ್ರೆ ಈ ನಿನ್ನ ತಂಗಿ ಬದುಕುಳಿಯುವಳೆಂದು ತಿಳಿದಿರುವೇನಲ್ಲ? ಯಾಕಮ್ಮ ತಂಗಿ, ನನ್ನನ್ನು ಯಾಕೆ ತಡೆ? ನೀನು ಇವತ್ತು ತಡೆಯದಿದ್ದರೆ ಆ ಗೌಡನ ರುಂಡ ಚಂಡಾಡಿ ಬಿಡುತ್ತಿದ್ದೆ. ಅಣ್ಣ, ನಿನ್ನ ಕಣ್ಣೆದುರಿನಲ್ಲಿ ಈ ನಿನ್ನ ತಂಗಿಯನ್ನ ಮೋಹಿಸೋ ದುಷ್ಟರಿದ್ದ ಮೇಲೆ ಒಂಟೆ ಹೆಣ್ಣು ಸಿಕ್ಕರೆ ಸುಮ್ಮನೆ ಬಿಡುವರೇನಂದ್ರ? ತಂಗಿ, ನಾವು ಅಂಜಿ ನಡೆದರೆ ಗಂಜಿಗೆ ಗತಿಯಿಲ್ಲದ ಹಾಗೆ ಮಾಡಿಬಿಡ್ತಾರಮ್ಮ ಈ ಸಮಾಜದ ಜನ. ಅದೇ ದುಡ್ಡು ನಮ್ಮ ಹತ್ರ ಇದ್ದರೆ ದೂರ ಸರಿದು ನಿಲ್ತದ್ರಮ್ಮ ಈ ಹುಚ್ಚು ಸಮಾಜ. ನಾವು ಸಿಡಿದೇಳಬೇಕು, ಸಿಡಿದೆದ್ದು ಸಿಡಿ ಕಾರಲೇಬೇಕು ತಾಯಿ, ಸಿಡಿ ಕಾರಲೇಬೇಕು. ಅಲ್ಲ, ಹಣೆಯ ಬರಹ ಹೇಗೆ ತೆರೆಯುತ್ತಂತ ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ನಮ್ಮಂತ ಬಡವರು ಬದುಕುವುದು ಕಷ್ಟವಾಗಿದೆ ಎಂದ ಈ ಕಲಿಯುಗದಲ್ಲಿ. ನಿಜ ತಂಗಿ, ನೀ ಮಾತು ನಿಜ. ನಾವು ಅಂತ ಎಷ್ಟು ದಿನ ಅಂತ ಈ ತರ ಅಂಜಿ ನಡಿಬೇಕು ತಾಯಿ, ಅಂಜಿ ನಡಿಬೇಕು ಹೇಳು. ನಾನು ಕ್ಷಮಿಸ್ಬಿಡಮ್ಮ. ನಾನು ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದೆ ಆ ಗೌಡನ ರುಂಡ ಚಂಡಾಡಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನನ್ನು ಕೈ ಕಟ್ಟಿ ಹಾಕಿಬಿಟ್ಟಿದ್ದಮ್ಮ, ಕೈ ಕಟ್ಟಿ ಹಾಕಿಬಿಟ್ಟಿತ್ತು. ಸ್ವಾರ್ಥಿ ಸಮಾಜಮ್ಮ ಈ ಸ್ವಾರ್ಥಿ ಸಮಾಜ. ನಾನೇನು ಅನ್ಯಾಯ ಮಾಡಿದ್ರೆ ಒಂದು ನಾನು ಬೆನ್ನು ಹತ್ತುತ್ತಿರುವೆ ತಂದೆ. ತಂಗಿ, ಆ ದೇವರು ನನ್ನ ಹಣೆವರನ್ನು ಎಮ್ಮಗಂಡಲ್ಲಿ ಬರೆದಿದ್ದಾನೋ ಏನೋ. ನನಗಿರೋಳು ಒಬ್ಬಳು ತಂಗಿ, ಅವಳು ಬಾಳಿಗೆ ಕಲ್ಲು ಹಾಕುತ್ತಿರುವಳು ತಂದೆ. ದೇವರೇ, ಇದೆಂಥ ವಿಧಿ ತಂದೆ, ಇದೆಂಥ ವಿಧಿ. ಅಣ್ಣ, ಹಣೆಯ ಬರಹ ಹೇಗಿದ್ರೆ ಇದನ್ನ ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ನಮ್ಮಂತ ಬಡವರು ಬದುಕುವುದು ಕಷ್ಟವಾಗಿದೆಯನ್ನ ಈ ಕಲಿಯುಗದಲ್ಲಿ. ನಿನ್ನ ಮೋದಿ ಆವೇಶ ರೋಷ ಕಾಣ್ತಾ ಇದೆಯಲ್ಲ? ರೋಷ ತಾಳಲೇಬೇಕು ರಂಜಿತ್, ತಾಳಲೇಬೇಕು. ಯಾಕೆ ಶಶಾಂಕ್, ಎಂದು ದೇಶ ಇಂದು ದೇಶ ಎದ್ದು ಕಾಣ್ತಾ ಇದೆಯಲ್ಲ, ಕಾರಣವೇನು? ಮತ್ತಿನ್ಯಾರು ರಂಜಿತ್? ಆ ಶಿವಕಾಂತ ಗೌಡ ನನ್ನ ಮನೆಗೆ ಬಂದು ನನ್ನ ತಂಗಿಯ ರೇಟನ್ನು ಕೇಳಿ ಹೋಗುತ್ತಾನೆ ರಂಜಿತ್. ಹಾಗಾದ್ರೆ ಆ ಗೌಡ ನಿಮ್ಮ ಮನೆಗೆ ಬಂದಿದ್ದಾನ?
ಹೌದು ರಂಜಿತ್, ಅವನು ಸುಮ್ಮನೆ ಬಂದಿರಲಿಲ್ಲ, ನನ್ನ ತಂಗಿಯನ್ನು ಖರೀದಿ ಮಾಡಲು ಬಂದಿದ್ದ. ಶಶಾಂಕ್, ನಾನು ಮನಸ್ಸು ಮಾಡಿ ಚೆಂಡು ಕಳಿತಿದ್ದೆ, ಆದ್ರೆ ಅವನು ಒಮ್ಮೆ ಪ್ರಾಣ ಬಿಡಬಾರದು. ನಾನು ನಿರ್ಮಿಸಲಾಕಿನಿ ಕೊಂಡದಲ್ಲಿ ಬಿದ್ದು ನರಳಿ ನರಳಿ ಸಾಯ್ಬೇಕು. ಹಾ ಶಶಾಂಕ್, ನಿನಗೆ ಅಂತ ಒಂದು ಪ್ಯಾಂಟ್ ಅವನು ಇದನ್ನೆಲ್ಲ ಹೇಗೆ ತರಬಹುದೇ ನೀನು? ಜ್ಯೋತಿ ಹರಕ ಸೀರೆ ಇರ್ತದು, ನಾನು ನೋಡ್ಬೇಕಾಗುತ್ತಲ್ಲ, ಅದಕ್ಕೆ ತೊಳೆದುಕೊಪ್ಪ. ತಂಗಿ ತೋಳಮ್ಮ, ಇದನ್ನ ಒಳಗಡೆ ಇಟ್ಟು ಬಾರಮ್ಮ. ನೋಡಿದ್ಯಾ ರಂಜಿ, ನನ್ನ ತಂಗಿಯ ಮುಖದಲ್ಲಿರುವ ಕಳೆಯನ್ನು. ಆದರೆ ಏನು ಮಾಡೋದು, ಅವಳ ಮದುವೆ ಮಾಡಲಾಗದೆ ಕೈ ಕಟ್ಟಿ ಮೂಕನಾಗಿ ಕೂತಿರುವನಪ್ಪ, ಮೂಕನಾಗಿ ಕೂತಿರುವೆ. ಶಶಾಂಕ್, ನೀನೇನು ಮನಸ್ಸು ಕಚ್ಕೊಳ್ಬೇಡ, ನಿನ್ನ ತಂಗಿನ ನಾನು ಮದುವೆ ಆಗ್ತೀನಿ. ಏನು, ನೀನು ನನ್ನ ತಂಗಿಯನ್ನು ಮದುವೆ ಆಗುವೆಯಾ? ಇದು ಕನಸು ನನಸು ಒಂದು ತಿಳಿಯದಾಗಿದೆ ನನಗೆ. ಇದರಲ್ಲಿ ಏನಿದೆ ಶಶಾಂಕ್? ಅವಳನ್ನು ನಾನು ಮದುವೆ ಆಗ್ತೇನೆ. ಸರಿ, ನೀನು ಇಷ್ಟದಂತೆ ಆಗಲಿ ತಂಗಿ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ರಂಜಿತ್ಗೆ ಸ್ವಲ್ಪ ಕುಡಿಯಲು ಏನಾರು ಕೊಡಮ್ಮ. ಓ ನನ್ನ ಬಾಳಿನ ಸಂಗಾತಿ, ಇದೇ ಖುಷಿಯಲ್ಲಿ ಹಾಡು ಬರೋದು ಗೀತೆ ಇದೆ. ಆಯ್ತು ನನ್ನ ರಸಿಕರ. ಪ್ರೇಮದ ಸಿರಿಯಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸೂರ್ಯನ ಕಂಡ ಅರಳಿ